ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಸುಪ್ರೀಂ ರಿಪೇರ್ಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಬೇಬಿ ಟ್ರೈಸಿಕಲ್ನ ಒಂದು ಸ್ಟಿಯರಿಂಗ್ ಬಂದಿದೆ. ಇದರಲ್ಲಿ ಮ್ಯೂಸಿಕ್ ಬಾಕ್ಸ್ ಬರುತ್ತಲ್ವ, ಮಕ್ಕಳು ಇದನ್ನು ಟಚ್ ಮಾಡಿದಾಗ ಮ್ಯೂಸಿಕ್ ಬರುತ್ತೆ. ಬಟ್ ಇದು ಬರ್ತಾ ಇಲ್ಲ. ಯಾರೋ ಆತ್ಮೀಯರೊಬ್ಬರು ತಂದು ಕೊಟ್ಟಿದ್ರು ರಿಪೇರಿಗೆ ಅಂತ. ನೋಡ್ತಾ ಇದ್ದೀನಿ ಏನಾಗಿದೆ ಅಂತ. ನೋಡಿ, ಇದು ಏನು ಆಕ್ಷನ್ ಬಟನ್ ವರ್ಕ್ ಆಗ್ತಾಯಿಲ್ಲ. ಲೈಟಿಂಗ್ಸ್ ಮಾತ್ರ ಬರ್ತಾಯಿದೆ, ಮ್ಯೂಸಿಕ್ ಬರ್ತಾಯಿಲ್ಲ. ಇದು ಹೇಗಿರುತ್ತೆ ಏನು ನೋಡೋಣ. ಒಳಗಡೆ ಏನು ಕೆಟ್ಟಿದೆ ನೋಡೋಣ ಬನ್ನಿ ಇವತ್ತು. ನೋಡಿ, ಈ ಥರ ಬರುತ್ತೆ. ಒಳಗಡೆ 2 ಶೆಲ್ ಬರುತ್ತೆ. ಇದಕ್ಕೆ ಹಿಂದ್ಗಡೆಯಿಂದ ಸ್ಕ್ರೂ ಕವರ್ ಆಗಿರುತ್ತೆ. ಇದು ಬೇಬಿ ಟ್ರೈಸಿಕಲ್ನ ಒಂದು ಸ್ಟಿಯರಿಂಗ್. ಇದು ಮಕ್ಕಳು ಆಟ ಆಡ್ತಾರಲ್ವ, 3 ಚಕ್ರದ ಸೈಕಲ್ ಅದರದ್ದು. ಇದು ಏನಾಗಿದೆ ಏನು ತಿಳ್ಕೊಳ್ಳೋಣ ಇವತ್ತು. ಓಪನ್ ಮಾಡ್ತಾಯಿದ್ದೇನೆ, ನೋಡೋಣ ಬನ್ನಿ ಇವತ್ತು. ನೋಡಿ, ಒಳಗಡೆ ಈ ಥರ ಒಂದು ಸ್ಪೀಕರ್ ಬರುತ್ತೆ, ಒಂದು ಬೋರ್ಡ್ ಬರುತ್ತೆ, ಅದಕ್ಕೆ ಒಂದಷ್ಟು ಲೈಟಿಂಗ್ಸ್ ಬರುತ್ತೆ. ಮೋಸ್ಟ್ಲಿ ಇದರಲ್ಲಿ ರೆಡ್ ವೈರು ಸಾಲ್ಡ್ರ್ ಆಗಿದೆ. ಇದನ್ನು ಕರೆಕ್ಟಾಗಿರೋ ಜಾಗಕ್ಕೆ ನಾನು ಸಾಲ್ಡ್ರ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಇಲ್ಲಿಗೆ ಇಟ್ಟರೆ ಸೌಂಡ್ ಬರ್ತಾಯಿದೆ ಮ್ಯೂಸಿಕ್ಕು. ಬೇರೆ ಕಡೆ ಇಟ್ಟರೆ ಇದು ಬರ್ತಾಯಿಲ್ಲ. ಸೊ ಹಾಗಾಗಿ ಇದು ಕೆಂಪು ವೈರು, ಸ್ಪೀಕರ್ನ ಕೆಂಪು ವೈರು ಸಾಲ್ಡ್ರ್ ಆಗಿತ್ತು. ಅದನ್ನು ಕರೆಕ್ಟಾಗಿರೋ ಸ್ಪಾಟ್ಗೆ ನಾನು ಸಾಲ್ಡ್ರ್ ಮಾಡ್ತಾಯಿದ್ದೀನಿ. ನೋಡಿ, ಮ್ಯೂಸಿಕೆಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಈಗ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಅಂದ್ಕೊಂಡಿದ್ದೀನಿ. ಮಕ್ಕಳನ್ನ ಒಂದು ಟ್ರೈಸಿಕಲ್ನ ಸ್ಪೀಕರಲ್ಲಿ ಸೌಂಡು ಬರಲಿಲ್ಲ ಅಂದರೆ ನೀವು ಇದನ್ನು ಈ ರೀತಿ ಈಸಿಯಾಗಿ ರೆಡಿ ಮಾಡ್ಬೋದು. ನೋಡಿ, ಈ ಪಾಯಿಂಟಲ್ಲಿ ಅದು ಸಾಲ್ಡ್ರ್ ಆಗಿತ್ತು ರೆಡ್ ವೈರು. ನಾನು ಅಲ್ಲಿಂದ ಚೇಂಜ್ ಮಾಡಿ ಪಕ್ಕಕ್ಕೆ ನಾನು ವೆಲ್ಡ್ ಮಾಡಿದ್ದೇನೆ. ಈಗ ಅದು ಮ್ಯೂಸಿಕ್ ಬರ್ತಾಯಿದೆ, ನಿಮಗೂ ಕೇಳಿಸ್ತಾ ಇರ್ಬೋದು. ನೋಡಿ, ಒಳಗಡೆ ಈ ಥರ ಒಂದು ಪುಟ್ಟದಾದಂಥ ಒಂದು ಸ್ಪೀಕರ್ ಬರುತ್ತೆ. ಈ ಸ್ಪೀಕರ್ನಲ್ಲಿ ಆ ಥರ ಮ್ಯೂಸಿಕ್ ಬರುತ್ತೆ. ಇದನ್ನು ಕೆಟ್ಟರೆ ಈ ಥರ ವೈರಿಂಗ್ ಸಾಲ್ಡ್ರ್ ಹೋಗಿದರೆ ನಾವು ರೆಡಿ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಒಳಗಡೆ ಈ ಥರ ಎಲ್ಲ ಲೈಟಿಂಗ್ಸ್ ಬರುತ್ತೆ. ಇದಕ್ಕೆ ಮೇಲ್ಗಡೆ ಒಂದು ಸ್ವಿಚ್ ಬರುತ್ತೆ, ಅದನ್ನು ಟಚ್ ಮಾಡಿದಾಗ ಈ ಥರ ಒಂದು ಮ್ಯೂಸಿಕ್ಸ್ ಬರ್ತಾ ಇರುತ್ತೆ. ಇಷ್ಟ ಆಯಿತಾ ವಿಡಿಯೋ? ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much. Thank you all friends.